ಮಾತ್ರಿಗ್ಲ ನಮಸ್ಕಾರ. ಇನಿ ನಾನು ಕಬಾಬ್ ಮಲ್ಪುನಿಂಚ ಅಂತೋಜವನಿಕ್ಲೆ ಇಲ್ಲಡೆನೆ ಮಸಾಲ ಮಂತದೆ ಬಿದೈದ ಮಸಾಲ ಅಂತ ಇಲ್ಲದೇನೆ ಮಸಾಲ ಮಂತದೆ. ಯಾನೊಂಜಿ ರಡ್ಡು ಬೆಳ್ಳುಳ್ಳಿದ ಕಂಡೆಗೆ ತೊಂದರೆ ಬಕೊಂಜಿ 10-15 ಮುಂಚಿಗೆ ತೊಂದರೆ ಎತ್ಲೆಗೆ ತೊನಿಲ್ಲ ನಂಗೆ ಜಾಸ್ತಿ ಬಿಡೋನು ಜಾಸ್ತಿಗೆ ತೊನಿಲ್ಲ ಕಡಿಮೆ ಬಿಡೋನು ಕಡಿಮೆಗೆ ತೊನಿಲ್ಲ ಒಂದಿತ್ತೆ ಒಂಜರ ಕೆಜಿದ ಚಿಕನ್ ಲಾಸಿ ಅನ್ನೋದಕ್ಕೆ ತೊಂದರೆ ಐವತ್ತು ಶುಂಠಿಗೆ ತೊಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಐವತ್ತು ಕನಿಷ್ಠ ರುಚಿಗೆ ತಕ್ಕನೆ ಉಪ್ಪು ಬಾಡಿದೆ ಒಂದಿತ್ತೆಯನ್ನು ಕಡಿದು ಕಣತೆ ಒಂಜರೆ ಸ್ಪೂನ್ ಕುದಿಕೊಂಡು ಅಷ್ಟು ಒಂದು ಪಾಂಡಲ್ಲಿ ಎಡ್ಡೆ ಹಾಕಿ ಒಂದು ಸಿಕ್ಕ ಕಡೆ ಏನೈತಿ ತಿಂತಿನ ಹದ ಉಪ್ಪು ಚಪ್ಪದಲ್ಲಿ ಅಂಚೆಯನ್ನು ಹದ ಉಪ್ಪು ಮಾಡಿದ್ದೇನೆ ಇಟ್ಟೆಯನ್ನು ಒಂದು ಕಡಿದು ಕಣತೆ ಕಡಿದು ಗಿತ್ತಣಿಯನ್ನು ಕಡಿದಾದ ಸಣ್ಣ ಆಡವು ಮತ್ತೆ ಸಾಮಾನ್ಯ ಗಿತ್ತಣಿ ಮುಖದಲ್ಲೈತಿ ಎರಡು ಗಿತ್ತಣಿ ಒಂಚೂರು ಸಿಕ್ಕ ಬಾಡಬೇಕು ಒಂದು ಸಿಕ್ಕ ಬಾಡೋದು ಮಾಸುಗಳು ಮಾಸು ಒಂಚೂರು ಸಿಕ್ಕ ಬಾಡೋದು 2 ಚಮಚದ ರುಚಿ ತಕ್ಕನೆ ಖಾರ ಬೋರ್ಡನ್ನ ಪಾಡಲ್ಲಿ ಇದ್ದಿರ ಒಂದು ದೀವಲಿ ಎಂಚೆಲ್ಲ ಮಲ್ಪುಲಿ ಮಸಾಲ ಕೂಡ ಅಂಚಿಂಚೆ ಆಗೋದು ಲೆಕ್ಕ ಒಂತೆ ಪಾಡಿ ಅದನ್ನು 2 ಚಮಚದ ಇನ್ನೊಂದು ಸರಿ ಮಿಕ್ಸ್ ಮಾಡಿಬಿಟ್ಟೆ ಬಂದರೆ ಇಷ್ಟು ನಮ್ಮ ಒಂದು ಪಾತ್ರೆದಲ್ಲಿ ಎಣ್ಣೆ ಪಾತ್ರೆದಲ್ಲಿ ಇಟ್ಟು ಮುಂಚೆನೇ ಡೀಪ್ ಫ್ರೈ ಮಾಡಿ ಒಂದೇ ಎಣ್ಣೆಗೆ ಮಲ್ಸ್ಕೊಡು लागा बेसगे ತುಂಬಿದ್ದಾನೆ ಅದಕ್ಕೆ ಫಸ್ಟ್ ತೋಜೆ ಉಪ್ಪಿ ರುಚಿಗೆ ತಕ್ಕನೆ ಉಪ್ಪು ಹಾಕಿದೆ ಒಂದಿದೆ ಕಡೆದು ಮತ್ತಾಂಡು ಮಿಕ್ಸ್ ಆಂಡು 10-15 ನಿಮಿಷ ನೆನೆ ಎಂಡಿತೆ ನೆಕ್ಕಿತಿ ಒಂದು ಎಣ್ಣೆ ಪಾಡುವೇನು ಸನ್ಫ್ಲವರ್ ಒಂದೇ 1-2 ಚಮಚದ ಎಣ್ಣೆ ಪಾಡಿದೆ ಎಣ್ಣೆ ಬೆಚ್ಚ ಒಂದುಂಡಿತೆ ಚಾಡುತ್ತೆ ಒಂದು ನೆಕ್ಕ ಮತ್ತು ಬೇತೆ ಬೇತೆ ಐಟಮ್ ಮತ್ತು ದಾಲ ಪಾಡ್ರೈತಿ ಕಲರ್ ಪೌಡರ್ ಹೊಡೆದಾಲೈತಿ ಮುಂಚಿ ಪಕ್ಕ ಬೆಳ್ಳುಳ್ಳಿದೆಲ್ಲ ಶುಂಠಿದೆಲ್ಲ ಪೇಸ್ಟು ಕೊಂಚ ಸಿಕ್ಕಬಾರ್ದು ಕೊಂಚ ಕಾಂಪೌಂಡ್ ಅದು ದಾಲ ಪಾಡ್ರೈತಿ ಎಂಚೆಲ್ಲ ಡೀಪ್ ಫ್ರೈ ಅಷ್ಟು ಎಣ್ಣೆ ಪಾಡಿ ಎಂಚಿನಲ್ಲ ತೀಕ್ಷ್ಣ ಕಲಿಸಿಗೆ ಎಣ್ಣೆದ ಒಂದು ಗರಂ ಮಸಾಲ ಎಣ್ಣೆ ಮಸ್ತ್ ಕಡೆ ಪಾಡಿಗೆ ఉంటుంది ಸ್ಲೋಲಿ ಬಂದಿದೆ ಒಂದು ಫ್ರೆಶ್ ಒಂದು ಬರ್ತದೆ ಫ್ರೈ ಒಂದು ಬರ್ತದೆ ತಿಂತೀನಿ ಅಂತ ಎಣ್ಣೆಲ್ಲ ಕೂಡ ಬಿಟ್ಕೊಂಡು ನನಗೆ ಎಣ್ಣೆ ಬರ್ತದೆ ಸೈಡ್ ಎಣ್ಣೆಯಿಂದ ಎಣ್ಣೆಯಿಂದ ಇಂಥ ಮಸಾಲೆ ಮಾಡಿದ್ದು ಡೀಪ್ ಫ್ರೈ ಬರುತ್ತೆ ಪಕ್ಕ ಇಲ್ಲದ ಮಸಾಲೆಯನ್ನು ನಾನೊಂದು ಕಲರ್ ಲೆಜ್ಜೆ ಬೆಂಕಿನೊಂದು ಇಲ್ಲದ ನೀರು ಫ್ರೈ ಮಾಡಿರ್ತೀನಿ ಮಿಕ್ಕಿಲ್ಲ ಇಂಚನೆ ಹಾಕಲೆ ತೆಗೆದುಕೊಳ್ಳಿ ತುಲೆ ಇದೆ ಒಂದು ಮಲ್ತು ದಾಂಡು ರೆಡಿ ಆಗ್ತದೆ ಬಕ್ಕ ಕಲರ್ ಲೆಡ್ಡೆ ತೋಜುಂಡು ಯಾಪಲ್ಲ ಮಾತಾಡ್ತೆ ಮಾತಾಡು ಮಾತ್ರ ತಿನ್ನೋಲಿ ಬಕ್ಕ ದಾಲ್ ರೈಸ್ ಅವರು ಏನಲ್ಲ ಬ್ರೆಡ್ ಅಪ್ಪಲ್ಲ ಮಾಡ್ಕೊಳ್ಳಿ ಹೆಚ್ಚು ಅದೊಂದು ಸೈಡ್ ಡಿಸ್ಕೌಂಟ್ ಬೇಕು ಸೈಡ್ ಡಿಸ್ಕೌಂಟ್ ಏನೆಲ್ಲ ಕೈ ಕುತ್ತನ್ನಲ್ಲ ಒಂದು ಸೈಡ್ ರುಚಿಗೆ ತಕ್ಕ ఒక ಪರ್ರೆಗ್ಲ ಎಲ್ಲ ಡ್ರಿಂಕ್ಸ್ ಮಾಡ್ತಾರೆ ಪ್ಲೇಟ್ ಹಾಕೋದು ಇಷ್ಟ ಏನೆಲ್ಲ ಲೈಕ್ ಮಾಡ್ತಾರೆ ಥ್ಯಾಂಕ್ ಯು.